ಇನ್ನು ಶಿಕ್ಷಕರ ಬಹುದಿನದ ಬೇಡಿಕೆಗೂ ಶೀಘ್ರವೇ ಮನ್ನಣೆ. ಶಿಕ್ಷಕರ ಬೇಡಿಕೆಯನ್ನ ಈಡೇರಿಸೋದಕ್ಕೆ ಶಿಕ್ಷಣ ಇಲಾಖೆಯಿಂದ ಸಿದ್ಧತೆ. ಶೀಘ್ರವೇ ಪ್ರಾಥಮಿಕ ಶಾಲಾ ಶಿಕ್ಷಕರ ವರ್ಗಾವಣೆ. ಬಹುದಿನದ ಬೇಡಿಕೆ ಇದು. ಶಿಕ್ಷಕರ ಈ ಬೇಡಿಕೆಯನ್ನ ಈಡೇರಿಸೋದಕ್ಕೆ ಶಿಕ್ಷಣ ಇಲಾಖೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವೇದಿಕೆಯಲ್ಲೇ ಭರವಸೆ ಕೊಟ್ಟಿದ್ರು ಸಚಿವರು. ಕೊಟ್ಟ ಭರವಸೆಯನ್ನ ಈಡೇರಿಸ್ತಾ ಇದ್ದಾರೆ ಸಚಿವ ಬಿಸಿ ನಾಗೇಶ್. ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಹಲೋ ಮಿನಿಸ್ಟರ್ ಇಂಪ್ಯಾಕ್ಟ್. ಶಿಕ್ಷಣ ಇಲಾಖೆಯಿಂದ ವರ್ಗಾವಣೆ ವೇಳಾಪಟ್ಟಿ ರಿಲೀಸ್. ಅಕ್ಟೋಬರ್ 26ರಂದು ಕಡ್ಡಾಯ ಹೆಚ್ಚುವರಿ ಶಿಕ್ಷಕರ ಕೌನ್ಸಿಲಿಂಗ್. ಸಿಆರ್ಪಿ ಬಿಆರ್ಪಿ ಶಿಕ್ಷಕರ ಕೌನ್ಸಿಲಿಂಗ್ ಡೇಟ್ ಕೂಡ ಈಗ ಅನೌನ್ಸ್. ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವೇದಿಕೆಯಲ್ಲಿ ಬಿಸಿ ನಾಗೇಶ್ ಭರವಸೆ ಕೊಟ್ಟಿದ್ರು. ಬಿಸಿ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ನಂದೀಶ್ ಈಗ ಸಂಪರ್ಕದಲ್ಲಿದ್ದಾರೆ. ನಂದೀಶ್, ಹಲೋ ಮಿನಿಸ್ಟರ್ ಕಾರ್ಯಕ್ರಮದಲ್ಲಿ ಸಚಿವರು ಕೊಟ್ಟಂತಹ ಒಂದು ಭರವಸೆ ಏನಿತ್ತು ಅದನ್ನು ಈಗ ಈಡೇರಿಸ್ತಾ ಇದ್ದಾರೆ, ಹಾಗಿದ್ರೆ ಶೀಘ್ರವೇ ಟ್ರಾನ್ಸ್ಫರ್ ಪ್ರಕ್ರಿಯೆ ಆರಂಭ ಆಗುತ್ತೆ. ಅಂದ್ರೆ ಬಹು ವರ್ಷಗಳ ಅಂದ್ರೆ ಸುಮಾರು 5-6 ವರ್ಷಗಳಿಂದ ಶಿಕ್ಷಕರ ವರ್ಗಾವಣಾ ಪ್ರಕ್ರಿಯೆನೇ ನಡೆತಿರ್ಲಿಲ್ಲ. ಯಾಕೆಂತಂದ್ರೆ ಕಳೆದ ಇಂದಿನ ಸಚಿವರಾಗಿರ್ತಕ್ಕಂಥ ಸುರೇಶ್ ಕುಮಾರ್ ಅವರ ಅವಧಿಯಲ್ಲೂ ಕೂಡ ಈ ವರ್ಗಾವಣೆಯನ್ನ ಶಿಕ್ಷಕರ ವರ್ಗಾವಣೆಯನ್ನ ಮಾಡಬೇಕು ಅನ್ನುವಂಥದ್ದು ಶಿಕ್ಷಕರು ಸಾಕಷ್ಟು ಪ್ರತಿಭಟನೆಗಳನ್ನ ಕೂಡ ನಡೆಸಿದ್ರು. ಆದ್ರೆ ಕಳೆದ 5-6 ವರ್ಷಗಳಲ್ಲಿ ಶಿಕ್ಷಕರ ವರ್ಗಾವಣಾ ಪ್ರಕ್ರಿಯೆ ಸಾಕಷ್ಟು ಒಂದು ರೀತಿ ಅವೈಜ್ಞಾನಿಕವಾಗಿ ಕೂಡಿತ್ತು ಅನ್ನುವಂಥದ್ದು ಕೂಡ ಕೇಳಬಂದಿತ್ತು. ಹೀಗಾಗಿ ಇದಕ್ಕೆ ಒಂದು ವರ್ಗಾವಣೆ ಕಾಯ್ದೆ ತಿದ್ದುಪಡಿ ಮಾಡಬೇಕು ಅನ್ನುವಂಥದ್ದು, ಅಂದ್ರೆ ಕಳೆದ ವರ್ಷ ವಿಧಾನಸಭೆಯಲ್ಲಿ ಕೂಡ ಈ ಒಂದು ವರ್ಗಾವಣೆ ತಿದ್ದುಪಡಿ ಕಾಯ್ದೆಗೆ ತಿದ್ದುಪಡಿಯನ್ನ ಮಾಡಲಾಗಿತ್ತು. ಆದ್ರೆ ವರ್ಗಾವಣೆ ತಿದ್ದುಪಡಿ ಕಾಯ್ದೆ ಆಗಿದ್ರು ಕೂಡ ವರ್ಗಾವಣೆ ಪ್ರಕ್ರಿಯೆಗೆ ಚಾಲನೆ ಸಿಕ್ಕಿರ್ಲಿಲ್ಲ. ಹೀಗಾಗಿ ಕಳೆದ 1 ವರ್ಷದಿಂದ ವರ್ಗಾವಣೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಈಗಾಗುತ್ತೆ, ಇನ್ನೊಂದು ವಾರದಲ್ಲಾಗುತ್ತೆ, ತಿಂಗಳಲ್ಲಾಗುತ್ತೆ ಅನ್ನುವಂತ ಒಂದು ಮಾತನ್ನೇ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಹೇಳ್ತಾನೆ ಬಂದಿದ್ರು. ಆದ್ರೆ ಕಳೆದ ವಾರ ಸುವರ್ಣ ನ್ಯೂಸ್ ಅಲೋ ಮಿನಿಸ್ಟರ್ ಕಾರ್ಯಕ್ರಮದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಬಿಸಿ ನಾಗೇಶ್ ಅವರವರು ಒಂದು ಮಾತನ್ನ ಕೊಟ್ಟಿದ್ರು. ಆದಷ್ಟು ಬೇಗ ನಾನು ದಿನಾಂಕವನ್ನ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆಗಳ ದಿನಾಂಕವನ್ನ ಬೇಗ ಪ್ರಕಟ ಮಾಡ್ತೀನಿ ಅನ್ನುವಂತ ಒಂದು ಭರವಸೆಯನ್ನ ಕೊಟ್ಟಿದ್ರು. ಆ ಕೊಟ್ಟ ಮಾತಿನಂತೆ ಇದೀಗ ನಾಳೆಯಿಂದ ಶಿಕ್ಷಕರ ವರ್ಗಾವಣೆ ಪ್ರಕ್ರಿಯೆಗಳು ಕೌನ್ಸಿಲಿಂಗ್ ಡೇಟ್ ಅನ್ನ ಅನೌನ್ಸ್ ಆಗಿರುವಂತದ್ದು, ಜೊತೆಗೆ ನಾಳೆಯಿಂದನೇ ಕೌನ್ಸಿಲಿಂಗ್ ದಿನಾಂಕವನ್ನ ಪ್ರಾರಂಭ ಮಾಡಿರುವಂತದ್ದು, ಅಂದ್ರೆ ನಾಳೆಯಿಂದ ಪ್ರಾರಂಭವಾಗಿ ಫೆಬ್ರವರಿ ಅಂದ್ರೆ 2022 ಫೆಬ್ರವರಿವರೆಗೂ ಕೂಡ ಈ ಒಂದು ವರ್ಗಾವಣೆ ಪ್ರಕ್ರಿಯೆ ಚಾಲನೆಯಲ್ಲಿ ಇರ್ತದೆ. ಅಂದ್ರೆ ಒಂದೊಂದು ವಿಭಾಗಕ್ಕೆ ಒಂದೊಂದು ದಿನಾಂಕಗಳನ್ನ ಕೊಟ್ಟಿರುವಂತದ್ದು, ಅಂದ್ರೆ ಹೆಚ್ಚುವರಿ ವರ್ಗಾವಣೆ ಇರ್ಬೋದು, ಕೋರಿಕೆ ವರ್ಗಾವಣೆ ಇರ್ಬೋದು, ಜಿಲ್ಲೆಯಿಂದ ಜಿಲ್ಲೆಗೆ ವರ್ಗಾವಣೆ ಇರ್ಬೋದು, ಮತ್ತೆ ತಾಲೂಕಿಂದ ತಾಲೂಕಿಗೆ ವರ್ಗಾವಣೆ ಬಯಸುವಂತ ಶಿಕ್ಷಕರಿಗೆ ಒಂದು ದಿನಾಂಕವನ್ನ ಘೋಷಣೆ ಮಾಡಿರುವಂತದ್ದು. ಹೀಗಾಗಿ ಒಟ್ಟಾರೆಯಾಗಿ ಕಳೆದ 10 ವರ್ಷಗಳಿಂದ ಸಾಕಷ್ಟು ಶಿಕ್ಷಕರು ಅಂದ್ರೆ 10-20-25 ವರ್ಷಗಳ ಕಾಲ ಶಿಕ್ಷಕರಾಗಿ ಸೇವೆ ಸಲ್ಲಿಸ್ತಾ ಇರುವಂತಹ ಶಿಕ್ಷಕರಿಗೆ ವರ್ಗಾವಣೆನೆ ಭಾಗ್ಯ ಸಿಕ್ಕಿರ್ಲಿಲ್ಲ. ಅಂದ್ರೆ ಕೇವಲ 2-3% ಇದ್ದಂತ ಒಂದು ವರ್ಗಾವಣೆ ಕಳೆದ ವರ್ಷದಿಂದ 15%ಗೆ ವರ್ಗಾವಣೆಯ ಒಂದು ಪರ್ಸೆಂಟ್ ಅನ್ನ ಏರಿಕೆ ಮಾಡಿರುವಂತದ್ದು. ಹೀಗಾಗಿ ಈ ಒಂದು ಇದರಲ್ಲಿ ಸಾಕಷ್ಟು ಅಂದ್ರೆ ಯಾರು ಸೀನಿಯಾರಿಟಿ ಇರ್ತಾರೆ, ಯಾರು ಸರ್ವಿಸ್ ಆಧಾರದ ಮೇಲೆ ಅವರಿಗೆ ವರ್ಗಾವಣೆ ಸಿಗುವಂತ ಒಂದು ಚಾನ್ಸಸ್ ಬಹುತೇಕ ಇರುವಂತದ್ದು, ಎಲ್ಲವೂ ಕೂಡ ಆನ್ಲೈನ್ ಆಗಿರೋ ನಿಟ್ಟಿನಲ್ಲಿ. ಹೀಗಾಗಿ ಯಾರು ಸೀನಿಯಾರಿಟಿ ಆಧಾರದ ಮೇಲೆ ಸರ್ವಿಸ್ ಅನ್ನ ಮಾಡಿರ್ತಾರೆ ಅಂತವ್ರಿಗೆ ಒಂದು ವರ್ಗಾವಣೆ ಸಿಗುತ್ತೆ. ಜೊತೆಗೆ ಕನಿಷ್ಠ ಅಂದ್ರೆ 3 ವರ್ಷ ಶಿಕ್ಷಕರಾಗಿ ಒಂದು ಸ್ಥಳದಲ್ಲಿ ಕೆಲಸವನ್ನ ಮಾಡಿರ್ಬೇಕು ಅನ್ನುವಂಥದ್ದು ಈಗಿರ್ತಕ್ಕಂಥ ಕಾಯ್ದೆಯಲ್ಲಿ ತಿದ್ದುಪಡಿ ತರಲಾಗಿರುವಂತದ್ದು. ಆದ್ರೆ ಈ ಕೌನ್ಸಿಲಿಂಗ್ ನಲ್ಲಿ ಯಾರು ಸೀನಿಯಾರಿಟಿ ಆಧಾರದ ಮೇಲೆ ಅವರು ಯಾವ ಜಿಲ್ಲೆಗೆ ಕೇಳ್ತಾರೆ, ಆದ್ರೆ ಅವರ ಜಿಲ್ಲೆಗೆ ವರ್ಗಾವಣೆ ಜಿಲ್ಲೆಯಿಂದ ಜಿಲ್ಲೆಗೆ ಮೈಸೂರಿನವರು ಬೀದರ್ನಲ್ಲಿ ಕೆಲಸ ಮಾಡ್ತಾ ಇದ್ರೆ ಪುನಃ ಮೈಸೂರಿಗೆ ಬರುವಂತ ಒಂದು ಅವಕಾಶವನ್ನ ಕಲ್ಪಿಸುವಂತ ಒಂದು ಕಾಯ್ದೆಯಲ್ಲಿ ತಂದಿರುವಂತದ್ದು. ಪ್ರತಿಮಾ, ಥ್ಯಾಂಕ್ ಯು ನಂದೇಶ್ ತಮ್ಮ ಮಾಹಿತಿಗೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.